ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್. ಸೊ ಇವತ್ತು ಒಂದು ಕಾಂಟಿನೆಂಟಲ್ GT 650 ಬಂದಿದೆ, ನೋಡ್ಬೋದು ಇಲ್ಲಿ ನನ್ನ ಫ್ರೆಂಡು. ಸೊ ಅದರದ್ದೊಂದು ರಿವ್ಯೂ ಮಾಡೋಣ ಅಂತ ತಗೊಬಂದ್ವಿ. ಈ ಸದ್ಯಕ್ಕೆ ಇಶಾಂಗ್ ಮನೇಲಿದ್ದೀನಿ. ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ GT 650 ಕಾಣಿಸ್ಕೋತಾ ಇರೋದು. ಇದ್ರದ್ದು ರಿವ್ಯೂ ಮಾಡೋಣ ಇವಾಗ, ಬನ್ನಿ. ಸರ ಸೂತಿಂಗ್ ಸೌಂಡ್ ಇದೆ. ಒನ್ 174 mm ಗ್ರೌಂಡ್ ಕ್ಲಿಯರೆನ್ಸ್, ಎರಡು ನಮ್ಮದು ಫ್ಲ್ಯಾಟ್ ಫುಟ್ ಆಗುತ್ತೆ ಫೂಟ್. ಸೊ ಮತ್ತು 650 ಇಂಜಿನ್ ಆಗಿರೋದ್ರಿಂದ ಸ್ವಲ್ಪ ಹೀಟಿಂಗ್ ಇಶ್ಯೂಸ್ ಅಂತ ಕಂಪ್ಲೇಂಟ್ ಇದೆ ಎಲ್ರದ್ದು ಅಷ್ಟೇ, ಬೇರೆ ಏನು ಪ್ರಾಬ್ಲಮ್. ಪವರಿಗೆಲ್ಲ ಒಳ್ಳೆ ಪವರ್ ಇದೆ. ಒಂಥರ ಕೆಫೆ ರೇಸರ್ ಸ್ಟೈಲಲ್ಲಿರೋ ಗಾಡಿ ಇದು. ನೋಡಿ ನಾನು ತೋರಿಸ್ತೀನಿ. ಇದ್ರದ್ದು ಒಂಥರ ಕೆಫೆ ರೇಸರ್ ಸ್ಟೈಲಲ್ಲಿದೆ. ಬನ್ನಿ ಈಗ ಒಂದು ರೌಂಡ್ ಹೋಗೋಣ. ಒಂಥರ ರೈಡಿಂಗ್ ಪೊಸಿಷನ್ ತುಂಬ ಅಗ್ರೆಸಿವ್ ಆಗಿದೆ. ಹಿಂದೆ ನಾನು ಡಾಮಿನೋಸ್ ನೋಡ್ತಾ ಇರೋದು ಟೈಲ್ ಮಾಡ್ತೀವಿ. ಬ್ರೇಕಿಂಗು ತುಂಬ ಸಖತ್ತಾಗಿದೆ. ತುಂಬ ಟಾರ್ಚ್ ಇರೋದ್ರಿಂದ ಥರ್ಡ್ ಗೇರಲ್ಲೇ ಎದ್ಕೊಳ್ಳುತ್ತೆ ಗಾಡಿ. ಹತ್ರ ಒಂದು 40-45 NM ಏನೋ ಟಾರ್ಕ್ ಇದೆ, ಅಲ್ಲ 50 NM ಟಾರ್ಕ್ ಏನೋ ಇದೆ. ಚೆನ್ನಾಗಿದೆ ಗಾಡಿ, ಒಳ್ಳೆ ಪವರ್ಫುಲ್ ಆಗಿದೆ. ನಿಮಗೆ ಇದ್ರದ್ದು ಫುಲ್ ಕಂಪ್ಲೀಟ್ ಸ್ಪೆಸಿಫಿಕೇಶನ್ ನಾನು ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಇಲ್ಲಿ ಬರ್ತೀನಿ ಅಂತ ಚೆಕ್ಔಟ್ ಮಾಡ್ತೀವಿ. ರಾಯಲ್ ಎನ್ಫೀಲ್ಡ್ ಎಷ್ಟು ಸ್ಮೂತ್ ಇದೆ ಅಂದರೆ ಗಾಡಿ ಜಾಸ್ತಿ ಕ್ಲಚ್ಚು ಕೇಳಲ್ಲ. ತುಂಬ ಇದು ರಿಫೈನ್ಡ್ ಇಂಜಿನ್ ಆಗಿದೆ. ಮತ್ತು ಗಾಡಿ ಓಡ್ಸೋಕ್ಕೆ ಮಾತ್ರ ತುಂಬ ಸ್ಮೂತ್ ಇದೆ. ನೋಡಿ ಹೆಂಗೆ ಇನ್ಸ್ಟೆಂಟ್ ಫುಲ್ ಇದೆ. ಇದನ್ನ ಓಡಿಸ್ಬಿಟ್ಟು ನಮ್ಮ ಗಾಡಿ ನನಗೆ 100 ಪವರ್ ನಾನು ಸುಡೋದಂತೂ ಗ್ಯಾರಂಟಿ. ತುಂಬಾ ಸ್ಮೂತ್ ಇದೆ ಗಾಡಿ ಮಾತ್ರ. ಇದನ್ನು ಹೋಗ್ತಿದ್ರು ವೈಬ್ರೇಷನ್ ಇಲ್ಲ, ಏನೂ ಇಲ್ಲ, ಪ್ಲೆಸೆಂಟಾಗಿದೆ ಗಾಡಿ ಮಾತ್ರ. ಬ್ರೇಕಿಂಗು ಸಖತ್ತಾಗಿದೆ, ಒಂಥರ ಬೈಟ್ ಸಿಗುತ್ತೆ ಬ್ರೇಕಿಂಗಲ್ಲಿ. ಏಯ್ಟಿ ರೀಚ್ ಆಗೋದೇ ಗೊತ್ತಾಗಲ್ಲ, 70, 100 ರೀಚ್ ಆಗೋದೇ ಗೊತ್ತಾಗಲ್ಲ ಇದರಲ್ಲಿ ಸೀರಿಯಸ್ಲಿ. ನೋಡಿ ನಮಗೆ ಇಷ್ಟು ದೂರಕ್ಕೆ ನನಗೆ ಹೀಟ್ ಫೀಲ್ ಆಗ್ತಿದೆ, ಅದೊಂದೇ ಡಿಸ್ಅಡ್ವಾಂಟೇಜ್. ಈ ರೈಡ್ಸಿಗೆಲ್ಲ ಒಂದು ಸ್ವಲ್ಪ ಕಷ್ಟ ಇದೆ ಗಾಡಿ. ಈ ಪೊಸಿಷನ್ ಒಂಥರ ಇಷ್ಟ ಆಯಿತು, ಒಂಥರ ಅಗ್ರೆಸಿವ್ ಆಗಿ ಒಂಥರ ರೇಸಿಂಗ್ ಪೊಸಿಷನ್ ಇದೆ. ಸೊ GT ಮಾತ್ರ ನೆಕ್ಸ್ಟ್ ಲೆವೆಲ್ ಗಾಡಿ. ನೋಡಿ ನನಗೆ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಸ್ಮೂತ್ ಇದೆ, ಇಂಜಿನ್ ತುಂಬ ರಿಫೈನ್ಡ್ ಇದೆ, ಜಾಸ್ತಿ ಗೇರ್ ಕೇಳಲ್ಲ ಗಾಡಿ. ಅಷ್ಟೊಂದು ಪವರ್ ಇದ್ದರೂ ಆ ನಾಯ್ಸ್ ಇಲ್ಲ, ಇಂಜಿನ್ ನಾಯ್ಸ್ ಇಲ್ಲ. ಮತ್ತು ಒಂದು ಡಿಸಡ್ವಾಂಟೇಜ್ ಅಂದರೆ ಸ್ವಲ್ಪ ಹೀಟಿಂಗ್ ಇಶ್ಯೂಸ್ ಇದೆ ನನಗೆ. ಮತ್ತು ಬ್ರೇಕ್ ಪಂಚಿಯಾಗಿದೆ ಓಕೆ, ಆದರೆ ತುಂಬ ಇಂಜಿನ್ ವೆಯ್ಟ್ ಅಲ್ವಾ, ಸೊ ಅಷ್ಟು ಎಫೆಕ್ಟಿವ್ ಆಗಿ ಅನಿಸಲ್ಲ. ಮತ್ತು ಮೇಯ್ನ್ ಅದೇ ಸಿಟಿ ರೈಡ್ಸ್ಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಲಾಂಗ್ ಅದೇ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀನಿ ನಾನು, ಕೆಲವು ವೀಲಿ ಎಲ್ಲ ಮಾಡ್ತಾರೆ ಇದರಲ್ಲಿ. ಇದು ಇಷ್ಟೊಂದು ವೆಯ್ಟ್ ಇದೆ, ಹೆಂಗೆ ವೀಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಹಾಗೆ ತುಂಬ ಗಾಳಿ ಇದೆ. ಬನ್ನಿ ಇವಾಗ ಓಡಿಸೋಣ ಕಾಂಟಿನೆಂಟಲ್ ಜೊತೆ.
ಈಗ ನಮ್ಮ ಟರ್ನ್. ಇಷ್ಟೊತ್ತು ಅಭಿ ಮಾಡಿದ್ದಾನೆ, ಈಗ ನನ್ನ ಟರ್ನ್. ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತೀನಿ. ಹೋಗೋಣ. ಕ್ರೇಜಿ ಒಳ್ಳೆ ಪವರ್ ಮಾತ್ರ. ಇನಿಷಿಯಲ್ ಟಾರ್ಕ್ ಹೆಂಗಿದೆ ಅಂದರೆ ನುಗ್ಗುತ್ತೆ ಗಾಡಿ, ನುಗ್ಗುತ್ತೆ. ಬ್ರೇಕ್ ಸೌಂಡ್ ಬರುತ್ತೆ, ಅದಾದ ಪಕ್ಕ. ಏನಿದ್ರು ನಾವು ಹ್ಯಾಂಡ್ಲಿಂಗ್ ಗೊತ್ತಿರಬೇಕು. ಇಂಜಿನ್ ಬ್ರೇಕಿಂಗಲ್ಲೇ ಆಟಾಡಿಸ್ಬೇಕು ನಿಂತ ಹೆವಿ ಗಾಡಿನಲ್ಲ. ಯಾಕಂದರೆ ಬ್ರೇಕಿಂಗ್ ಅಂತ ಪವರ್ಫುಲ್ ಬ್ರೇಕಿಂಗ್ ಏನಿಲ್ಲ, ಹೇಳ್ದಷ್ಟು ಪವರ್ಫುಲ್ ಬ್ರೇಕಿಂಗ್ ಇಲ್ಲ. ಮತ್ತು ನೀವು ಮೈಲೇಜ್ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ರೆ ಮೈಲೇಜೆಲ್ಲ ಏನು ಕೊಡೋಲ್ಲ, ಜಾಸ್ತಿ ಏನು ಕೊಡೋಲ್ಲ. ಒಳ್ಳೆ ಕುಡಿಯುತ್ತೆ ನೀರು ಕುಡ್ದು ಕುಡಿಯುತ್ತೆ. ಅಲ್ಲ ಮನುಷ್ಯರು ಅಷ್ಟು ನೀರು ಕುಡಿಯೋಲ್ಲ, ಹಂಗೆ ಪೆಟ್ರೋಲ್ ಕುಡಿಯುತ್ತೆ ಅಷ್ಟು. ಕಾಂಟಿನೆಂಟಲ್ GT ಯಾಕೆ ಎಲ್ಲರೂ ಇಷ್ಟಪಡ್ತಾರೆ ಅಂದರೆ ಅದು ಆ ತಂಪಿ ಮತ್ತು ಆ ರಿಫೈನ್ಮೆಂಟಿಗೆ ಕೊಡೋ ಪವರ್ ಕ್ರೇಜಿ ಚೆನ್ನಾಗಿದೆ. ಅಂದರೆ ಒಂಥರ ಕೆಫೆ ರೇಸರ್ ಲುಕ್. ಈಗ 600cc ನಿಮಗೆ ಬೇರೆ ಸೆಗ್ಮೆಂಟು ಇದೆ. ಈಗ 600cc ಮುಂಚೆ ಕವಾಸಾಕಿ 600 ಬರ್ತಿತ್ತು, ಕವಾಸಾಕಿದು ಬರ್ತಿತ್ತು, ZX6 ಬರ್ತಿತ್ತು. ಅದಾದಮೇಲೆ ಇದು ಡೆಟೋನಾ ಇದೆಯಲ್ಲ, ಅದು ಲೆಜೆಂಡ್ರಿ ಬೈಕ್, ಅದೆಲ್ಲ ಸ್ಪೋರ್ಟ್ ರೇಸಿಂಗ್. ಸೊ 600cc ನಿಮಗೆ ಕೆಫೆ ರೇಸರ್ ಅಂದರೆ ಇದೇ ಆಪ್ಷನ್. ಅದು ಬಿಟ್ಟರೆ ನಿಮಗೆ ಇದ್ರದ್ದು ಲುಕ್ಸ್ ನೋಡಿದ್ರೆ ನೀವು ಸ್ವಲ್ಪ ಟ್ರ್ಯಾಂಪ್ನು ಕನ್ಸಿಡರ್ ಮಾಡ್ಕೋಬೋದು. ಯಾಕಂದರೆ ಟ್ರ್ಯಾಂಪಲ್ಲಿ 600cc ಯಾವುದೂ ಇಲ್ಲ, ಸೆಗ್ಮೆಂಟಲ್ಲಿ ಯಾವುದೂ ಇಲ್ಲ. ಟ್ರೈಡೆಂಟ್ ಇದೆಯಲ್ಲ, ಟ್ರೈಡೆಂಟು 600cc ಮೋಸ್ಟ್ಲಿ ಸೆಗ್ಮೆಂಟಲ್ಲಿ ಬರ್ಬೋದು. ಬಟ್ GT ಮಾತ್ರ GT ಕ್ರೇಜಿ ಇದೆ. ಒಂಥರ ರಾ ಪವರ್, ರಾ ಮಿಷಿನ್, ಒಂಥರ ಕ್ರೇಜಿ. ಆ ವೆಯ್ಟ್ ಹೆವಿ. ಹ್ಯಾಂಡ್ಲಿಂಗ್ ಮಾಡೋಕ್ಕೆ ಮಾತ್ರ ನಿಜ ಹೇಳ್ತೀನಿ, ಎರಡು ಕೈಲಿ ಆಗೋಲ್ಲ ಇದು. ಅದಂತೂ ಪಕ್ಕ ಭಯ ಆಗುತ್ತೆ, ಖತರ್ನಾಕಾಗಿದೆ. ಒಳ್ಳೆ ಇದರದ್ದು ಎಕ್ಸಾಸ್ಟ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ರೆ ಅಂತೂ ಇನ್ನು ರೆಡ್ ರೋಸ್ಟರ್ ಎಕ್ಸಾಸ್ಟ್ ಬರುತ್ತೆ ಇದಕ್ಕೆ, ಟ್ವಿನ್ ಎಕ್ಸಾಸ್ಟ್. ಅದೆಲ್ಲ ಹಾಕಿದ್ರಂತೂ ಏನು ಸೌಂಡ್ ಕ್ರೇಜಿ ಮಾತ್ರ, ಮುಟ್ಟಕ್ಕಾಗಲ್ಲ. ಇಡೀ ಊರಿಗೆ ಗೊತ್ತಾಗುತ್ತೆ ಬಂದರೆ ಬಂದ ಎನ್ನುತ್ತ. ಗ್ರೌಂಡ್ ಕ್ಲಿಯರೆನ್ಸ್ ಎಷ್ಟು 174 mm ಇರಬೇಕು. ಗ್ರೌಂಡ್ ಕ್ಲಿಯರೆನ್ಸ್ ಇದೆ, ಪರವಾಗಿಲ್ಲ. ಅಷ್ಟು ನಾಟ್ ಬ್ಯಾಡ್. 6 ಇದೆ, ನನಗೆ ಎರಡು ಫ್ಲಾಟ್ ಫುಟ್ ಆಗುತ್ತೆ. ಫ್ಲಾಟ್ ಫುಟ್ ಆಗುತ್ತೆ. ಅಲ್ಲ ಕೆಫೆ ರೇಸರ್ ಅಲ್ಲ, ಆಬ್ವಿಯಸ್ಲಿ ಹೈಟ್ ಕಮ್ಮಿ ಇರುತ್ತೆ. ಮತ್ತು ಇವತ್ತರ ಅಗ್ರೆಸಿವ್ ಪೊಸಿಷನ್ ಕೆಫೆ ರೇಸರ್. ಮತ್ತು ಇನ್ನೇನು ಇದ್ರದ್ದು ಟ್ಯಾಂಕದ್ದು ಬರುತ್ತೆ ನೋಡಿ, ಟ್ಯಾಂಕ್ ಉದ್ದ ಬರುತ್ತೆ, ಸಿಲಿಂಡರ್. ಹಾಂ, ಟ್ಯಾಂಕ್ ರನ್ನಿಂಗ್ ಉದ್ದ. ಹೌದು, ಅದೇ ಇದು ಒಬ್ರಿಗೆಲ್ಲ ಓಡಿಸೋಕ್ಕಲ್ಲ, ಪರ್ಫೆಕ್ಟ್. ಮತ್ತು ಟೂರಿಂಗ್ ಮಾಡ್ಬೋದು ಇಫ್ ಸ್ವಲ್ಪ ಮಾರ್ಕ್ಸ್ ಮಾಡಿದ್ರೆ. ಒಂಥರ ಟೂರಿಂಗ್ ಹ್ಯಾಂಡಲ್ ಬಾರ್ಸ್ ಹಾಕ್ಸ್ಕೊಂಡ್ರೆ ಇದು ಅದೇನಲ್ಲ, ಯಾರೋ ಕೇರಳದೊಬ್ಬ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಇದ್ದಾನೆ, ವಿಷ್ಣು 650 ಅಂತ. ಅವನು ಇದನ್ನ ಫುಲ್ ಟೂರಿಂಗ್ ವರ್ಷನ್ ಕನ್ವರ್ಟ್ ಮಾಡ್ಕೊಂಡಿದ್ದ. ಸಾರಿ, ಇದಲ್ಲ, ಅದು ಇಂಟರ್ಸೆಪ್ಟರ್. ಆಗ ಕಾಂಟಿನೆಂಟಲ್ ಅಲ್ಲ, ಇಂಟರ್ಸೆಪ್ಟರ್ GT. ಫುಲ್ ಮಾಡ್ಸ್ ಮಾಡಿದ್ದ. ಅದನ್ನು ಚೆನ್ನಾಗಿದೆ. ಸೊ ಆ ಥರ. ಬಟ್ ಪ್ರಜ್ವಲ್ಗೆ ಥ್ಯಾಂಕ್ಸ್ ಹೇಳಬೇಕು, ಗಾಡಿ ಕೊಟ್ಟಿದ್ದಕ್ಕೆ. ಮಿರರ್ ಎಲ್ಲ ಬಿಚ್ಚಿಬಿಟ್ಟಿದ್ದಾನೆ ಆಲ್ರೆಡಿ. ಮಿರರ್ ಬಿಚ್ಚಿಯಾನ, ಮಿರರ್ ಹಾಕ್ಸಕ್ಕೆ ಹೇಳ್ಬೇಕು ಅವನಿಗೆ ಫಸ್ಟ್. ಇದಕ್ಕೆ ಬಾರ್ ಆ್ಯಂಡ್ ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಾರ್ ಆ್ಯಂಡ್ ಹಾಕ್ಸ್, ಹೌದು, ಬಾರ್ ಆ್ಯಂಡ್ ಮಿರರ್ ಚೆನ್ನಾಗಿ ಕಾಣುತ್ತೆ ಇದಕ್ಕೆ. ಹೌದು, ಟೈರ್ ಎಲ್ಲ ಸೌದು ಹೋಗ್ಬಿಟ್ಟಿದೆ. ಏನು ಮಾಡ್ತೀವಿ, ನಮ್ಮ ಪ್ರಜ್ವಲ್ಗೆ ಈ ಗಾಡಿನ ಒಳ್ಳೆ ಲೂನೋ ಥರ ಅನ್ಸ್ಬೋದು. ಹೌದು, ಅವನಿರೋ ಹೈಟಿಗೆ, ಅವನಿರೋ ಫಿಸಿಕ್ಗೆ ಈಸ್ ಲೈಕ್ ಅವ್ನು ನಮ್ಮ ಜೊತೆ ಅವನಿದ್ರೆ ನಮ್ಮನ್ನ ಯಾರು ಮುಟ್ಟಲ್ಲ. ನಾವು ಮಗು ಥರ, ನಾವು ಮಗು ಥರ ಅವನ ಮುಂದೆ ಹಾಗೆ ಬರುತ್ತೆ. ಸೊ ಥ್ಯಾಂಕ್ ಯು ಫಾರ್ ಯುವರ್ ವಂಡರ್ಫುಲ್ ಪರ್ಫಾರ್ಮ್. ಯಾರೋ ಹೊಸೊಬ್ರು ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಇನ್ನೊಂದು ವಿಡಿಯೋ ಬರುತ್ತೆ. ನೆಕ್ಸ್ಟ್ ಮೇಜರ್ ರೈಡ್ ಇದೆ, ಅದಕ್ಕೆ ಪ್ರಿಪೇರ್ ಆಗ್ತಿದ್ದೀವಿ ಈಗ ಎಲ್ಲರೂ. ನಿಮಗೆ ಇನ್ನೊಂದು ಗಾಡಿದು ರಿವ್ಯೂ ನೆಕ್ಸ್ಟ್ ವೀಕಲ್ಲಿ ಕೊಡ್ತೀವಿ. ನಮ್ದು ಇನ್ನೊಂದು ಗಾಡಿ, ಅದು ಆ್ಯಕ್ಚುಲಿ ತುಂಬ ಜನರು ಮಾಡಿಲ್ಲ ರಿವ್ಯೂ. ಹೊಸ ಗಾಡಿ ನೋಡೋಣ, ಅದು ಬರುತ್ತೆ ನೋಡೋಣ. ಓನರ್ ಕೊಟ್ಟರೆ ಗಾಡಿ, ಹೊಸ ಗಾಡಿ ನಮ್ಗೆ ಓನರ್ ಕೊಟ್ಟೆ ಕೊಡ್ತಾರೆ. ಹಿಂಗೆ ಇದೊಂದು ಕ್ವಿಕ್ ರಿವ್ಯೂ ಅಷ್ಟೇ. ಕಾಂಟಿನೆಂಟಲ್ GT പിന്നെ ಫಸ್ಟ್ ಟೈಮ್ ಓಡಿಸಿದ್ದು ನಾನು ಈ ಗಾಡಿ. ಅದೇ ನಾನು ಓಡಿಸಿದ್ದೀನಿ, ನಾನು ಗೌತಮ್ ಓಡಿಸಿದ್ದೀನಿ ಗಾಡಿ ಹಾಗೆ. ಸೊ ಸಿಗೋಣ ಬೈ ದಿಸ್. ಸೊ ದಟ್ಸ್ ಇಟ್ ಫಾರ್ ದಿಸ್ ವ್ಲಾಗ್ ಗೈಸ್. ಯಾರು ಹೊಸೊಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಹಳೆ ಈಗ ಇನ್ಸ್ಟಾ 360 ಇದು ರಿವ್ಯೂ ಎಲ್ಲ ಮಾಡಿದ್ದೀನಿ ನೋಡಿ, ಅದರಲ್ಲೇ ಶೂಟ್ ಮಾಡಿರೋದು. ಸೊ ಅದರದ್ದು ಸ್ವಲ್ಪ ಫೋಟೇಜಸ್ ತೆಗ್ದು ಅದರಲ್ಲೇ ರಿವ್ಯೂಸ್ ನೋಡಿಲ್ಲ ಅಂದರೆ ಅದು ನೋಡ್ಕೊ ಬನ್ನಿ. ಸೊ ಅಂಟಿಲ್ ದೆನ್, ಬಾಯ್ ಬಾಯ್. ಸಿಗೋಣ.